ದೀಪ್ ಈಶ್ವರ್ ಸರ್, ಫೌಂಡರ್ ಮ್ಯಾನೇಜಿಂಗ್ ಡೈರೆಕ್ಟರ್ ಪರಿಶ್ರಮ ನೀಟ್ ಅಕಾಡೆಮಿ. ಪರಿಶ್ರಮ ಅಂದ್ರೆ ಒಂದು ನಂಬಿಕೆ, ಒಂದು ಭರವಸೆ, ಒಂದು ಧೈರ್ಯ, ಚದುರದ ಏಕಾಗ್ರತೆ. ಭಾರತದ ಭವಿಷ್ಯದ ವೈದ್ಯರ ಒಂದು ಪ್ಲಾಟ್ಫಾರ್ಮ್ ಅಂತ. ಕಬ್ಬಿಣದ ಕಡಲಿಯಂತಿದ್ದ ನೀಟ್ ಪರೀಕ್ಷೆಯನ್ನ ವಿದ್ಯಾರ್ಥಿಗಳಿಗೆ ಸುಲಭದ ತುತ್ತು ಮಾಡಿದ ಕೀರ್ತಿ ನಿಜಕ್ಕೂ ಪರಿಶ್ರಮ ನೀಟ್ ಅಕಾಡೆಮಿಯ ಸಂಸ್ಥಾಪಕ ಪ್ರದೀಪ್ ಈಶ್ವರ್ಗೆ ಸಲ್ಲಬೇಕು. 2019 60 ವಿದ್ಯಾರ್ಥಿಗಳಿಂದ ಆರಂಭವಾದ ಈ ಅಕಾಡೆಮಿಯಲ್ಲಿ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ. ವಿದ್ಯಾರ್ಥಿಗಳ ಸಂಖ್ಯೆ ಮಾತ್ರವಲ್ಲ, ಈ ಅಕಾಡೆಮಿಯ ಸಾಧನೆ ರಾಜ್ಯದ ಮನೆ ಮನೆಯನ್ನು ತಲುಪಿದೆ. ಕನ್ನಡದ ಹುಡುಗನೊಬ್ಬ ಸ್ಥಾಪಿಸಿದ ಸಂಸ್ಥೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಜಸ್ಟ್ ಒನ್ ಥಿಂಗ್, ಸ್ಟ್ರಾಂಗ್ ಬಿಲೀಫ್ ಸಿಸ್ಟಮ್, ಅದೊಂದೇ ನಿಮ್ಮನ್ನು ದಡ ಸೇರಿಸುತ್ತೆ. ಅತ್ಯುತ್ತಮ ಬೋಧಕ ಸಿಬ್ಬಂದಿ, ಶಿಸ್ತುಬದ್ಧ ಶೈಕ್ಷಣಿಕ ವ್ಯವಸ್ಥೆಯಿಂದ ಉತ್ತಮ ಫಲಿತಾಂಶ ಸಿಗ್ತಾ ಇದೆ. ಪ್ರದೀಪ್ ಈಶ್ವರ್ ಕೇವಲ ನೀಟ್ಗೆ ಮಾತ್ರ ಸೀಮಿತವಾಗಿಲ್ಲ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಗ್ರಾಮೀಣ ಭಾಗದ 60 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಸೂಪರ್ 60 ಹೆಸರಿನಲ್ಲಿ SSLC ಫಲಿತಾಂಶದಲ್ಲೂ ಕೂಡ ಛಾಪು ಮೂಡಿಸಿದ್ದಾರೆ. ಇವರ ಕನಸಿಗೆ ಲಿಮಿಟ್ ಅನ್ನೋದೇ ಇಲ್ಲ. ಇವರು ಗೋಲ್ ಅಚೀವ್ ಆಗೋವರೆಗೂ ವಿಶ್ರಮಿಸೋದೇ ಇಲ್ಲ. ಪ್ರದೀಪ್ ಈಶ್ವರ್ ಇವತ್ತು ಕರ್ನಾಟಕದ ಯೂತ್ ಐಕಾನ್, ಯುವ ಸಮೂಹದ ಸ್ಫೂರ್ತಿಯ ಸೆಲೆ. ಇಂಥ ವ್ಯಕ್ತಿ ಪರಿಶ್ರಮ ಅನ್ನೋ ಸಂಸ್ಥೆಯ ಅನೇಕ ಮೈಲುಗಲ್ಲು ನೆಟ್ಟಿದ್ದಾರೆ. ಅದ್ಭುತ ಸಾಧನೆ ಮಾಡಿರುವ ಪ್ರದೀಪ್ ಈಶ್ವರ್ ಅವರು ನ್ಯೂಸ್ ಫಸ್ಟ್ ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನಾನು ನನ್ನ ಸಾಧನೆ ಮುಖಾಂತರ ನನ್ನ ಫಸ್ಟ್ ಟೈಮು ಕರ್ನಾಟಕಕ್ಕೆ ಪರಿಚಯಿಸಿದ್ದು ನ್ಯೂಸ್ ಫಸ್ಟ್. ದ ಬೆಸ್ಟ್ ಬಿಸ್ನೆಸ್ ಇನ್ ದ ವರ್ಲ್ಡ್ ಈಸ್ ಮೈಂಡ್ ಯುವರ್ ಓನ್ ಬಿಸ್ನೆಸ್ ಅಂತ. ಬಿಸ್ನೆಸ್ ಸಕ್ಸಸ್ ಆಗಬೇಕು ಅಂದರೆ ನಮ್ಮ ಬಿಸ್ನೆಸ್ ಬಗ್ಗೆ ನಮಗೆ ಶ್ರದ್ಧೆ ಇರಬೇಕು. 2018 September 12 ನನ್ನ ತಾಯಿ ಬರ್ತ್ಡೇ ದಿನ. ನಾನಂಥ ಬ್ರಿಲಿಯಂಟ್ ಅಲ್ಲ, ಟ್ಯಾಲೆಂಟ್ ಅಲ್ಲ, ಸಾಮಾನ್ಯ ಹುಡುಗ, ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿ ಬದುಕನ್ನು ಕಟ್ಕೊಂಡವರು. 2018 September 12 ನೀಟ್ ಲಾಂಗ್ ಟರ್ಮ್ ಕೋಚಿಂಗಲ್ಲಿ ಕರ್ನಾಟಕದವರು ಸಕ್ಸಸ್ಸೇ ಆಗಿರಲಿಲ್ಲ ಅಲ್ಲಿವರೆಗೂ. ಲಾಂಗ್ ಟರ್ಮ್ ಫೀಲ್ಡಲ್ಲಿ ಪಕ್ಕದ ಆಂಧ್ರ ಪ್ರದೇಶವರು, ರಾಜಸ್ಥಾನ್ ಅವ್ರನ್ನೇ ನಮ್ಮ ಸ್ಥಳೀಯ ಪೇರೆಂಟ್ಸು ಗಟ್ಟಿಯಾಗಿ ನಂಬ್ತಿದ್ರು ವೆನ್ ಇಟ್ ಕಮ್ಸ್ ಟು ಲಾಂಗ್ ಟರ್ಮ್ ಕೋಚಿಂಗ್. ಅಂಥ ಫೀಲ್ಡಲ್ಲಿ ದೊಡ್ಡ ದೊಡ್ಡ ಪ್ಲೇಯರ್ಸ್ ಕೈ ಹಾಕಿ ಸೋತಿದ್ರು. ನನ್ನ ಹತ್ರ ಕ್ವಾಲಿಫಿಕೇಷನ್, ಟ್ಯಾಲೆಂಟ್ ಏನೂ ಇರಲಿಲ್ಲ, ದುಡ್ಡು ಇರಲಿಲ್ಲ. ಬೆಂಗಳೂರಿಗೆ ಬಂದಾಗ ಒಂದು 4 ಜೊತೆ ಬಟ್ಟೆ, ಧೈರ್ಯ ಮಾತ್ರ ಬೇಜಾನಿತ್ತು ಬೆಂಗಳೂರಿಗೆ ಬಂದು ಇಳಿದಾಗ. ಆವತ್ತು September 12 ನನ್ನ ತಾಯಿಗೆ ನಮಸ್ಕಾರ ಹಾಕ್ಕೊಂಡು ಆಕೆ ಬರ್ತ್ಡೇ ದಿನ ಕಂಪ್ನಿ ಕಟ್ಟಿ ಸ್ಟಾರ್ಟಿಂಗೆ ನಾನು ಕ್ರ್ಯಾಶ್ ಕೋರ್ಸ್ ಮಾಡಿ 46,000 ಫೀಸ್ ಇಟ್ಟೆ 30 ದಿನಕ್ಕೆ. ಆವತ್ತು ಮಾರ್ಕೆಟಲ್ಲಿ ಹೈಯೆಸ್ಟ್ ಫೀಸೇ 20,000 ಇತ್ತು. ನನ್ನನ್ನು ಕೇಳಿದ್ರು, ಒಬ್ಬರು ಅಡ್ಮಿಷನ್ ಆಗಲ್ಲ ಮಗನೇ, ನಿನಗೆ ಬರೆದಿಟ್ಕೋ, 46,000 ಅಂದರು. ನಾನು 60 ಸ್ಟೇಟ್ ಎಲ್ಲ ಓಡಾಡಿ 60 ಬೆಸ್ಟ್ ಸ್ಟೂಡೆಂಟ್ಸ್ ಪೇರೆಂಟ್ಸ್ನ ಕನ್ವಿನ್ಸ್ ಮಾಡಿ ನನ್ನ ಮೇಲೆ ಭರವಸೆ ಇಡಿ, ನಿಮ್ಮ ಮಗುನ ಡಾಕ್ಟರ್ ಮಾಡ್ತೀನಿ ಅಂತ 60 ಮೆಂಬರ್ಸ್ನ ತೊಗೊಂಬಂದು ಒಂದು ರೆಸಿಡೆನ್ಷಿಯಲ್ ಕ್ಯಾಂಪಸ್ಸಲ್ಲಿಟ್ಟು ಆ ವರ್ಷ 48 ಜನಕ್ಕೆ MBBS ಸೀಟ್ ಆಯಿತು. ಆ 30 ನಾನು ಅವ್ರನ್ನ ಟ್ರೈನ್ ಮಾಡಿದೆ. ಅಲ್ಲಿಂದ ನನ್ನ ಕಂಪನಿ ಮತ್ತಷ್ಟು ಎತ್ತರಕ್ಕೆ ಬೆಳೀತು, ಪರಿಶ್ರಮ ನೀಟ್ ಅಕಾಡೆಮಿ ಅಂತ. ನಂತರ 130 88 ಸೆಲೆಕ್ಷನ್ಸ್ ಆಯಿತು, 240 200 ಸೆಲೆಕ್ಷನ್ಸ್ ಆಯಿತು. ಒಂದು 18 ಬ್ಯಾಕ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನನ್ನ ತಂದೆ ತಾಯಿಗೆ ಇನ್ ಟೈಮ್ಗೆ ಚಿಕಿತ್ಸೆ ಕೊಡೋಕ್ಕಾಗದೆ ನನ್ನ ತಂದೆ ತಾಯಿ ತೀರ್ಕೊಂಡ್ರು. ಇವತ್ತು ನಾನು ಚಾಕ್ ಪೀಸ್ ಹಿಡಿದು ಕರ್ನಾಟಕದಲ್ಲಿ 4,000 ಜನ ಹುಡುಗರನ್ನ ಡಾಕ್ಟರ್ ಮಾಡಿದ್ದೀನಿ. ಆವತ್ತು ಬ್ಯಾಂಕ್ ಬ್ಯಾಲೆನ್ಸ್ ಇರಲಿಲ್ಲ, ಧೈರ್ಯ ಇತ್ತು, ಆವಾಗಲೇ ನನ್ನನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಈಗ ಬ್ಯಾಂಕ್ ಬ್ಯಾಲೆನ್ಸೂ ಇದೆ, ನನ್ನ ಸ್ಪೀಡನ್ನು ತಡೆಯೋಕ್ಕಾಗುತ್ತಾ? ವಾಟ್ ಈಸ್ ದ ಸೀಕ್ರೆಟ್ ಫಾರ್ ಸಕ್ಸಸ್? ಒಂದು,
ನನ್ನ ಫ್ಯಾಮಿಲಿಗೆ ನಾನು ಕ್ಲಿಯರ್ ಕಟ್ಟಾಗಿ ಹೇಳಿದೆ, ನಾನು ಸಿಕ್ಕಾಪಟ್ಟೆ ಪರಿಶ್ರಮ ನೀಟ್ ಅಕಾಡೆಮಿದು ಆ್ಯಡ್ ನೋಡ್ತಾನೆ ಇರ್ತೀರಾ, ಪಬ್ಲಿಷ್ ಮಾಡ್ತಾನೆ ಇರ್ತೀವಿ ಹೇಳಿದೆ. ಬಟ್ ಸ್ಟಿಲ್ ಸರ್ ಐ ಹ್ಯಾವ್ ನಾಟ್ ಬೈಡ್ ಎ ಹೌಸ್. ನನ್ನ ಹತ್ರ ಇವತ್ತು ಸ್ವಂತ ಮನೆ ಇಲ್ಲ, ಒಂದು ಎಕರೆ ಜಮೀನು ಮಾಡಿಲ್ಲ ನಾನು ಇವತ್ತಿಗೂ. ಸ್ವಲ್ಪ ದುಡ್ಡು ಬಂದರೆ ಸಾಕು ಮಾರ್ಕೆಟಿಂಗ್ ಮೇಲೆ ಹಾಕ್ತೀನಿ. ಆಯಿತು, ದುಡ್ಡು ಬಂದರೆ ನಾಲ್ಕು ಸೈಟ್ ಮಾಡಿ ಎತ್ತಿಟ್ಕೊಳ್ಳೋದು ಎಷ್ಟೊತ್ತು ಕೆಲಸ, ಒಂದು ನಾಲ್ಕು ಮನೆ ಕಟ್ಟೋದು ಎಷ್ಟೊತ್ತು ಕೆಲಸ. ಬಟ್ ಬಿಸ್ನೆಸ್ ಬೆಳೆಯಲ್ಲ. ಬಟ್ ಅದು ಹೆಂಗೆ ಆ ಥಾಟ್ ನನಗೆ ಬಂತೋ ಗೊತ್ತಿಲ್ಲ. ನಾನು ಬೆಂಗಳೂರಲ್ಲಿ ಒಂದು 8-10 ಕೋಟಿ ಖರ್ಚು ಮಾಡೋ ಒಂದು ಮನೆ ತೊಗೊಂಡ್ರೆ ಅದ್ರ ಬದಲು ಮಾರ್ಕೆಟಿಂಗ್ ಮೇಲೆ ಹಾಕಿದ್ರೆ 1,000 ಅಡ್ಮಿಷನ್ಸ್ ಅಟ್ರ್ಯಾಕ್ಟ್ ಮಾಡ್ಬೋದು ಅಂತ. ಇದೇ ಫಾರ್ಮುಲಾಲ್ಲಿ ಇವತ್ತು ಹೋದೆ. ವೆರಿ ಸೂನ್ ಐ ಹ್ಯಾವ್ ಎ ಡ್ರೀಮ್. ಐ ವಾಂಟ್ ಟು ಬಿಕಮ್ ಎ ಯೂನಿಕಾರ್ನ್ ಇನ್ ಎಜುಕೇಷನ್ ಫೀಲ್ಡ್. ಇಟ್ ವಿಲ್ ಹ್ಯಾಪನ್ ಇನ್ ಅನದರ್ 5-10 ಇಯರ್ಸ್. ನಾವೇನು ಅಲ್ಲದೆ ಇದ್ದಾಗ ನಮ್ಮನ್ನು ನಂಬಬೇಕು, ಅವ್ರನ್ನ ಮರಿಬಾರ್ದು. ಇವತ್ತು ನನ್ನನ್ನು ನಂಬೋಕ್ಕೆ 100 ಕಾರಣ ಇದೆ. ನಾನು ಪರಿಶ್ರಮ ಕಟ್ಟಿದ್ದೀನಿ, MLA ಆಗಿದ್ದೀನಿ. ಬಟ್ ನಾವೇನು ಅಲ್ಲದೆ ಇದ್ದಾಗ ನಮ್ಮನ್ನು ಯಾರೂ ಇಷ್ಟಪಡಲ್ಲ. ನೆಂಟರು ಇಷ್ಟಪಡಲ್ಲ, ಇಷ್ಟಪಡೋ ಹುಡುಗಿನೂ ಇಷ್ಟಪಡಲ್ಲ. ಐ ವುಡ್ ಲೈಕ್ ಟು ಸೇ ಇನ್ ಫ್ರಂಟ್ ಆಫ್ ಅಸ್ ಇನ್ ಕರ್ನಾಟಕ ಎಜುಕೇಷನ್ ಫೀಲ್ಡಲ್ಲಿ ರೆವಲ್ಯೂಷನ್ ಮಾಡಿ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ ಕಟ್ಟಿರ್ತಕ್ಕಂಥ ಬಿಫೋರ್ ಎ ಪೊಲಿಟಿಷಿಯನ್ ಎ ಬೆಸ್ಟ್ ಬಿಸ್ನೆಸ್ ಮ್ಯಾನ್ ಪರಮೇಶ್ವರ್ ಸರ್. ಇವತ್ತು ಅವ್ರ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸು ನಿಮ್ಮನ್ನು ನಾನೊಂದು ಬಿಸ್ನೆಸ್ ಮ್ಯಾನಾಗೆ ನೋಡ್ತಿದ್ದೆ ಸರ್. ಯಾಕೆಂದರೆ ಅಂಥ ಸಂಸ್ಥೆ ಕಟ್ಟಿ ಯಶಸ್ವಿ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಟೀಮ್ಗೂ ಒಳ್ಳೆಯದಾಗಲಿ. ಥ್ಯಾಂಕ್ ಯು ಸೋ ಮಚ್ ಟು ಮೈ ಪೇರೆಂಟ್ಸ್, ಪರಮೇಶ್ವರ್ ಸರ್, ನಿಮ್ಮ ಆಶೀರ್ವಾದ, ಮತ್ತು ರವಿಕುಮಾರ್ ಸರ್, ಥ್ಯಾಂಕ್ ಯು ಸರ್.